ನಮಸ್ತೆ ಗೆಳೆಯರೆ. ಆಧುನಿಕವಾಗಿ ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಿರುವ ನಮ್ಮ ಬೆಂಗಳೂರು ಐತಿಹಾಸಿಕ ಆಚರಣೆಗಳಲ್ಲೂ ವಿಶ್ವಪ್ರಸಿದ್ಧ. ಹೌದು, ನಾವು ಇಂದು ನಿಮಗೆ ತಿಳಿಸಲು ಹೊರಟಿರುವುದು ಐತಿಹಾಸಿಕ ಧಾರ್ಮಿಕ ಆಚರಣೆಯೇ ನಮ್ಮ ಕಡಲೆಕಾಯಿ ಪರಿಷೆ. ಸಾಮಾನ್ಯವಾಗಿ ಕಾರ್ತಿಕ ಮಾಸದ ಕಡೆಯ ಸೋಮವಾರದಂದು ಪ್ರಾರಂಭವಾಗಿ ಸುಮಾರು 5 ರಿಂದ 6 ದಿನ ನಡೆಯುವ ಈ ಕಡಲೆಕಾಯಿ ಪರಿಷೆಗೆ ಸುಮಾರು ಶತಮಾನಗಳ ಇತಿಹಾಸವಿದೆ. ಪುರಾಣದ ಪ್ರಕಾರ ಈಗಿನ ಬಸವನಗುಡಿ ಪ್ರದೇಶವನ್ನು ಈ ಹಿಂದೆ ಸುಂಕೇನಹಳ್ಳಿ ಎಂಬ ಹೆಸರಲ್ಲಿ ಕರೆಯಲಾಗುತ್ತಿತ್ತು. ಇದರ ಸುತ್ತಮುತ್ತ ಮಾವಳ್ಳಿ, ಗವಿಪುರಂ, ಗುಟ್ಟಹಳ್ಳಿ, ದಾಸರಹಳ್ಳಿ, ಕನಕಪಾಳ್ಯ ಎಂಬ ಪ್ರದೇಶದಲ್ಲಿ ಯಥೇಚ್ಛವಾಗಿ ಕಡಲೆಕಾಯಿ ಹಾಗೂ ಇತರ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಬೆಳೆದ ಬೆಳೆಯನ್ನು, ಅದರಲ್ಲಿಯೂ ಕಡಲೆಕಾಯಿ ಬೆಳೆಯನ್ನು ರಾತ್ರಿ ಹೊತ್ತಲ್ಲಿ ಯಾರೋ ಬಂದು ತಿಂದು ತುಳಿದು ಹಾಳು ಮಾಡುತ್ತಿದ್ದರು. ಒಂದು ಹುಣ್ಣಿಮೆಯ ದಿನ ರೈತರೆಲ್ಲರೂ ಒಟ್ಟಾಗಿ ಮರೆಯಲ್ಲಿ ನಿಂತು ಫಸಲನ್ನು ತಿಂದು ಹಾಳು ಮಾಡುತ್ತಾ ಇರುವವರನ್ನು ಹಿಡಿಯುವ ಉದ್ದೇಶದಿಂದ ಕಾದು ಕುಳಿತರು. ಅಲ್ಲಿ ಕಾದು ಕುಳಿತ ರೈತರಿಗೆ ಕಂಡ ಶ್ವೇತವರ್ಣದ ಬಸವ ಫಸಲನ್ನು ಮೇಯುತ್ತಾ ಕಾಲಿಗೆ ಸಿಕ್ಕಿದ್ದನ್ನು ತುಳಿಯುತ್ತಾ ಹೋಗುತ್ತಿರಲು ರೈತಾಪಿ ವರ್ಗ ಬಸವನನ್ನು ಹಿಡಿಯಲು ಉದ್ದೇಶದಿಂದ ಬಸವನ ಕಡೆಗೆ ಓಡಲು ಬಸವ ಇವರನ್ನು ಕಂಡು ಈಗಿನ ದೊಡ್ಡ ಬಸವಣ್ಣ ದೇವಾಲಯದ ಗುಡ್ಡದ ಕಡೆಗೆ ಓಡಿ ಮಳೆಯಾದನು. ಅಂದಿನಿಂದ ಸುಮಾರು ವರ್ಷಗಳ ಕಾಲ ಆ ಪ್ರದೇಶದಲ್ಲಿ ಮಳೆಯಾಗದೆ ಭೂಮಿ ಬರಡು ಆಯಿತು. ಅದೇ ಸಮಯದಲ್ಲಿ ರೈತರೊಬ್ಬರ ಕನಸಿನಲ್ಲಿ ಬಂದ ಬಸವಣ್ಣ ತನ್ನ ಮೂಲ ಸ್ಥಾನದಲ್ಲಿ ಇರುವ ಬಗ್ಗೆ ಹೇಳಿದಾಗ ರೈತರು ತಮ್ಮಿಂದವಾದ ಅಚಾತುರ್ಯವನ್ನು ಬಸವಣ್ಣನ ಬಳಿ ಹೇಳಿಕೊಂಡು ನಾವು ಬೆಳೆದ ಕಡಲೆಕಾಯಿಯಲ್ಲಿ 1 ಪಾಲು ಬಸವಣ್ಣನಿಗೂ ಕೊಡುತ್ತೇವೆ ಎಂದು ಅರಿಸಿಕೊಂಡರು. ರೈತರ ಹರಕೆಗೆ ತಲೆದೂಗಿದ ಬಸವಣ್ಣ ಅಲ್ಲಿ ಇದ್ದ ಭಕ್ತರ ಪೂಜೆ ಮುಗಿಯುವ ವೇಳೆಗೆ ಧರೆಯನ್ನು ತಂಪೆರೆದಿದ್ದ. ಈ ವಿಸ್ಮಯವನ್ನು ಕಂಡ ರೈತರು ಪ್ರತಿ ವರ್ಷದ ಕಾರ್ತಿಕ ಮಾಸದ ಕೊನೆ ಸೋಮವಾರದಂದು ತಾವು ಬೆಳೆದ ಕಡಲೆಕಾಯಿ ಬೆಳೆಯನ್ನು ದೊಡ್ಡ ಬಸವಣ್ಣನಿಗೂ ಮತ್ತು ಮಹಾಗಣಪತಿಗೆ ಅಭಿಷೇಕ ಮಾಡಿ ಬಂದ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಹಂಚುತ್ತಿದ್ದರು. ಅಂದಿನಿಂದ ಇಂದಿನವರೆಗೂ ಸಹ ನಮ್ಮ ಐತಿಹಾಸಿಕ ಆಚರಣೆಯ ಶ್ರೀಮಂತಿಕೆಯ ಸಂಕೇತವಾಗಿದೆ. ಈಗಲೂ ಸಹ ಕಡಲೆಕಾಯಿ ಪರಿಷೆಯನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. ಕಾಲ ಕಳೆದಂತೆ ಐತಿಹಾಸಿಕತೆ ಮತ್ತು ಆಧುನಿಕತೆಯೊಂದಿಗೆ ನಮ್ಮ ಈ ಕಡಲೆಕಾಯಿ ಪರಿಷೆ ಕಳೆಗಟ್ಟಿದೆ. ನೀವು ಸಹ ನಿಮ್ಮ ಕುಟುಂಬದೊಂದಿಗೆ ಕಡಲೆಕಾಯಿ ಪರಿಷೆಗೆ ಭೇಟಿ ಕೊಟ್ಟು ದೊಡ್ಡ ಬಸವಣ್ಣ, ದೊಡ್ಡ ಗಣಪತಿ ಹಾಗೂ ಪರಿವಾರ ದೇವರುಗಳ ಕೃಪೆಗೆ ಪಾತ್ರರಾಗಿ ಹಾಗೂ ಪ್ಲಾಸ್ಟಿಕ್ ಬಳಕೆ ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ನಮ್ಮ ಫ್ಯಾಕ್ಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಜೈ ಹಿಂದ್.